ಸಂಜೆ 7 ಗಂಟೆಗೆ ಜೆಡಿಎಸ್ ಶಾಸಕಾಂಗ ಸಭೆ ಕರೆದಿದ್ದಾರೆ ಎಚ್ ಡಿ ದೇವೇಗೌಡರು. ಸಚಿವರ ಹೆಸರು ಖಾತೆ ಹಂಚಿಕೆ ಫೈನಲ್ ಮಾಡುವುದಕ್ಕೆ ದೇವೇಗೌಡರು ಸಭೆ ಕರೆದಿದ್ದು, ಬೆಂಗಳೂರಿನ ಪದ್ಮನಾಭನಗರ ಮನೆಯಲ್ಲಿ ಸಂಜೆ ದೇವೇಗೌಡರು ಸಭೆ ನಡೆಸ್ತಾ ಇದ್ದಾರೆ. ಸಚಿವ ಸ್ಥಾನ ಆಕಾಂಕ್ಷಿಗಳು ಹಾಗೂ ಶಾಸಕರನ್ನ ದೇವೇಗೌಡರು ಕರೆದಿದ್ದಾರೆ. ಯಾರ್ಯಾರು ಸಚಿವ ಮತ್ತು ಯಾರಿಗೆ ಯಾವ ಖಾತೆ ಅನ್ನೋದರ ಬಗ್ಗೆ ಮಾತುಕತೆ ನಡೆಸಲಾಗುತ್ತೆ. ದೇವೇಗೌಡರ ನೇತೃತ್ವದ ಸಭೆಯಲ್ಲಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಕೂಡ ಭಾಗಿಯಾಗ್ತಿದ್ದಾರೆ. ಈ ಹಿಂದಿನ ಸ್ಟೋರಿಯನ್ನ ನಾವು ನೋಡ್ತಾ ಇದ್ವಿ. ಖಾತೆ ಹಂಚಿಕೆಯ ಕುರಿತಾಗಿ ಬಿಗಿಪಟ್ಟನ್ನ ಇಬ್ಬರು ಪ್ರಮುಖ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಎಚ್ ಡಿ ರೇವಣ್ಣ, ಎರಡು ಪ್ರಮುಖ ಖಾತೆಗಳು ನನಗೆ ಬೇಕು, ಲೋಕೋಪಯೋಗಿ ಮತ್ತು ಇಂಧನ ಖಾತೆ ಅಂತ. ಅದರ ಜೊತೆಗೆ ಜಿ ಟಿ ದೇವೇಗೌಡರು ಕೂಡ ನನಗೆ ಆ ಎರಡು ಪ್ರಮುಖ ಖಾತೆಗಳಲ್ಲಿ ಒಂದು ಖಾತೆ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದರೆ ಇವತ್ತು ಸಂಜೆ ಬಹುಶಃ ಇವೆಲ್ಲದಕ್ಕೂ ಕೂಡ ಇತಿಶ್ರೀಯನ್ನ ಎಚ್ ಡಿ ದೇವೇಗೌಡರು ಹಾಡಲಿದ್ದಾರೆ. ಯಾರಿಗೆ ಯಾವ ಖಾತೆ, ಯಾರು ಸಚಿವರಾಗ್ತಾರೆ ಅನ್ನೋದು ಇವತ್ತು ಫೈನಲ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸಚಿವ ಸ್ಥಾನ ಆಕಾಂಕ್ಷಿಗಳು ಹಾಗೂ ಶಾಸಕರನ್ನ ದೇವೇಗೌಡರು ಕರೆದಿದ್ದಾರೆ. ಫೈನಲ್ ಆಗಿ ಖಾತೆ ಯಾರಿಗೆ ಸಿಗುತ್ತೆ, ಯಾರು ಸಚಿವರಾಗ್ತಾರೆ, ಯಾರಿಗೆ ಯಾವ ಖಾತೆ ಅನ್ನೋದ್ರ ಬಗ್ಗೆ ಮಾತುಕತೆ ನಡೆಸಲಾಗುತ್ತೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಸಂಜೆ 7 ಗಂಟೆಗೆ ಜೆಡಿಎಸ್ ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಗಿದೆ. ಎಚ್ ಡಿ ದೇವೇಗೌಡರು ಯಾರಿಗೆ ಯಾವ ಖಾತೆ ಕೊಡ್ತಾರೆ, ಯಾರಿಗೆ ಸಚಿವ ಸ್ಥಾನ ಕೊಡ್ತಾರೆ ಅನ್ನೋದು ಈಗ ಕುತೂಹಲ ಮೂಡಿಸ್ತಾ ಇರುವಂತಹ ವಿಷಯ. ಭಾವನಾ, ಹೌದು, ಏನು ಸಚಿವ ಸಂಪುಟ ರಚನೆ ಆಗೋದಕ್ಕೆ ಇನ್ನು ಕೇವಲ ಒಂದು ದಿವಸ ಮಾತ್ರ ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ಇಂದು ಸಂಜೆ 7 ಗಂಟೆಗೆ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ವರಿಷ್ಠರಾದಂತಹ ದೇವೇಗೌಡರ ನಿವಾಸದಲ್ಲಿ ಶಾಸಕಾಂಗ ಸಭೆಯನ್ನ ಕರೆದಿರುವಂತದ್ದು. ದೇವೇಗೌಡರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯುತ್ತೆ. ಈ ಒಂದು ಸಭೆಯಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸಹ ಭಾಗವಹಿಸ್ತಾರೆ. ಪ್ರಮುಖವಾಗಿ ಈ ಒಂದು ಸಭೆಯಲ್ಲಿ ಯಾರಿಗೆ ಯಾವ ಖಾತೆಯನ್ನ ಕೊಡಬೇಕು ಅನ್ನುವಂಥದ್ರ ಬಗ್ಗೆ, ಅದರ ಜೊತೆಯಲ್ಲಿ ಜೆಡಿಎಸ್ ಗೆ ಈಗ ದೊರಕಿರುವಂತಹ 11 ಸಚಿವ ಸ್ಥಾನಗಳ ಪೈಕಿ ಎಷ್ಟು ಸಚಿವ ಸ್ಥಾನಗಳು ಸದ್ಯಕ್ಕೆ, ಅಂದ್ರೆ ಎಷ್ಟು ಜನ ಪ್ರಮಾಣೋತ್ತರವನ್ನು ಸ್ವೀಕರಿಸಬೇಕು ಮತ್ತು ಸಾಧ್ಯ ಆದ್ರೆ ಒಂದೆರಡು ಸಚಿವ ಸ್ಥಾನಗಳನ್ನ ಹಾಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಎಲ್ಲ ವಿಚಾರಗಳ ಬಗ್ಗೆ ಸಹ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ಸಂಜೆ 7 ಗಂಟೆಗೆ ಪದ್ಮನಾಭನಗರದಲ್ಲಿರುವಂತಹ ದೇವೇಗೌಡರ ನಿವಾಸದಲ್ಲಿ ಈ ಒಂದು ಶಾಸಕಾಂಗ ಸಭೆ ನಡೆಯುತ್ತೆ. ಭಾವನಾ, ಎಸ್, ಧನ್ಯವಾದ ಸುರೇಶ್ ನಿಮ್ಮೆಲ್ಲ ಮಾಹಿತಿಗೆ.